हेलो स्टूडेंट्स, वेलकम टू फिजिक्स मास्टर चैनल। हियर नाउ वी आर डिस्कसिंग अबाउट सिंपल हार्मोनिक मोशन। और द इन सिंपल हार्मोनिक मोशन वी आर लर्निंग द डेफिनेशन ऑफ पीरियडिक मोशन। एनी मोशन विच रिपीट्स इट्सेल्फ आफ्टर द रेगुलर इंटरवल ऑफ टाइम इज कॉल्ड पीरियडिक मोशन और हार्मोनिक मोशन। For example, motion of the planets around the sun in every time, the motion of a pendulum of a wall clock, it's always repeats itself. Okay, after regular interval of time, number of interval of times it will repeats. That is the periodic motion. The constant interval of time after which the motion is repeated is called time period. Andre, that object has to be repeat with a constant time or in a constant time and time period or particular time period. Adanna enu antheltive antandre periodic motion, that is called periodic motion. That process must be repeat in a periodic time or interval of time, that is called periodic motion. Next, oscillatory motion. The motion of your body is said to be oscillatory or vibratory motion. Of it moves back and forth but a fixed point after regular interval of time. The fixed point about which the body oscillates is called mean or equilibrium position. For example, vibration of the wire of sitar, oscillation of the mass suspended from the spring. Although these are the best example for oscillatory motion. See here, when this is the music instrument, sitar, guitar, that wire will be vibrate when we are using those instruments. That is the best example for oscillatory motion. Next, note, every oscillatory motion is periodic, but every periodic motion is not oscillatory. Okay. Next, simple harmonic motion, SHM. The simple form of vibratory or oscillatory motion is called simple harmonic motion. Next, simple harmonic motion, those are the two types. First one is linear simple harmonic motion, second one is angular simple harmonic motion. When a particle moves to and fro about a fixed point, andre enagbekandre adu particle move aagbekandre and one fixed point ninda move aagbek, front adru move aagbodu athava ಬ್ಯಾಕ್ ಆದರೂ ಮೂವ್ ಆಗ್ಬೋದು. ಇದನ್ನೇನಂತ ಹೇಳ್ತೀವಿ, ಫಿಕ್ಸ್ಡ್ ಪಾಯಿಂಟ್ನ ಇಕ್ವಿಲಿಬ್ರಿಯಂ ಪೊಸಿಷನ್ ಅಂತೇಳಿ ಹೇಳ್ತೀವಿ. ಅಲಾಂಗ್ ಎ ಸ್ಟ್ರೇಟ್ ಲೈನ್, ಮತ್ತೇನಿರ್ಬೇಕು, ದಟ್ ಪಾರ್ಟಿಕಲ್ ಮಸ್ಟ್ ಬಿ ಮೂವ್ಸ್ ಇನ್ ಎ ಸ್ಟ್ರೇಟ್ ಲೈನ್, ಹೌದಿಲ್ಲ, ಫ್ರಂಟ್ ಆ್ಯಂಡ್ ಬ್ಯಾಕ್. ನೆಕ್ಸ್ಟ್, ಇಟ್ಸ್ ಮೋಷನ್ ಈಸ್ ಕಾಲ್ಡ್ ಲೀನಿಯರ್ ಸಿಂಪಲ್ ಹಾರ್ಮೋನಿಕ್ ಮೋಷನ್. ಮೋಷನ್ ಆಫ್ ಎ ಮಾಸ್ ಈಸ್ ಕನೆಕ್ಟೆಡ್ ಟು ಎ ಸ್ಪ್ರಿಂಗ್, ಹೌದಿಲ್ಲ, ಮೋಷನ್ ಆಫ್ ದ ಮಾಸ್ ಈಸ್ ಕನೆಕ್ಟೆಡ್ ಟು ಎ ಸ್ಪ್ರಿಂಗ್. ಹೌದಿಲ್ಲ, ವೆನ್ ದಟ್ ಆಬ್ಜೆಕ್ಟ್ ಈಸ್ ಮೂವಿಂಗ್ ನ ದಟ್ ಮಾಸ್ ಮಸ್ಟ್ ಬಿ ಕನೆಕ್ಟ್ ವಿತ್ ಸ್ಪ್ರಿಂಗ್. ಹೌದಾ, ದಿಸ್ ಈಸ್ ದ ಎಕ್ಸಾಂಪಲ್. ಹೌದಾ, ದಿಸ್ ಈಸ್ ದ ಮಾಸ್ ಆಫ್ ದ ದಿಸ್ ಈಸ್ ದ ಮೋಷನ್ ಆಫ್ ಎ ಮಾಸ್ ಈಸ್ ಕನೆಕ್ಟೆಡ್ ವಿತ್ ಸ್ಪ್ರಿಂಗ್ ವೆನ್ ದಟ್ ಮಾಸ್ ಈಸ್ ಮೂವಿಂಗ್ ಫಾರ್ವರ್ಡ್ ಆ್ಯಂಡ್ ಬ್ಯಾಕ್ವರ್ಡ್ ಇನ್ ಎ ಸ್ಟ್ರೇಟ್ ಲೈನ್, ದಟ್ ಈಸ್ ಕಾಲ್ಡ್ ಲೀನಿಯರ್ ಮೋಷನ್. Angular simple harmonic motion, when a system oscillates angularly with respect to a fixed axis, when a system oscillates angularly with repeated with respect to a fixed axis, then its motion is called angular simple harmonic motion. For example, motion of a bob of simple pendulum, see here, this is a bob and this is the imaginary oscillation taken from the
ಬಾಬ್ ಅಂತೇಳಿ ಹೇಳ್ತೀವಿ. ಎನ್ ದಿಸ್ ಸಿಸ್ಟಮ್ ಆಸಿಲೇಟ್ಸ್ ಆ್ಯಂಗ್ಯುಲರ್ಲಿ ವಿತ್ ರಿಪೀಟ್ ಟು ಎ ಫಿಕ್ಸ್ಡ್ ಆಕ್ಸಿಸ್. ದಿಸ್ ಈಸ್ ದ ಫಿಕ್ಸ್ಡ್ ಆಕ್ಸಿಸ್. ಅದು ದಿಸ್ ಬಾಬ್ ಈಸ್ ಸ್ಟ್ರಿಂಗ್ ವಿತ್ ಅ ಟೈಡ್. ಅದು ದಿಸ್ ಬಾಬ್ ಈಸ್ ಅಟ್ಯಾಚ್ಡ್ ವಿತ್ ಅ ಟೈಡ್ ಆ್ಯಂಡ್ ಇಟ್ ಈಸ್ ಫಿಕ್ಸ್ಡ್ ಇಯರ್. ದಿಸ್ ಈಸ್ ದ ಫಿಕ್ಸ್ಡ್ ಆಕ್ಸಿಸ್ ಆ್ಯಂಡ್ ದಟ್ ಬಾಬ್ ಈಸ್ ಕಂಟಿನ್ಯೂಸ್ಲಿ ಮೂವಿಂಗ್ ಇನ್ ಅ ಆ್ಯಂಗ್ಯುಲರ್ಲಿ. ಹೌದು, ದಿಸ್ ಈಸ್ ಎನ್ ದಿಸ್ ಈಸ್ ದ ಎಕ್ಸ್ಪ್ಲನೇಷನ್ ಆಫ್ ಆ್ಯಂಗ್ಯುಲರ್ ಸಿಂಪಲ್ ಹಾರ್ಮೋನಿಕ್ ಮೋಷನ್. ವೆನ್ ಎ ಸಿಸ್ಟಮ್ ಆಸಿಲೇಟ್ಸ್ ಆ್ಯಂಗ್ಯುಲರ್ಲಿ ವಿತ್ ರೆಸ್ಪೆಕ್ಟ್ ಟು ಎ ಫಿಕ್ಸ್ಡ್ ಆಕ್ಸಿಸ್. ಅಂದರೆ ಏನಾಗಬೇಕು, ಇಲ್ಲಿ ಬಾಬ್ ಯಾವುದರಿಂದ ಟೈ ಮಾಡೀವಿ ನಾವು, ಒಂದು ದಾರದಿಂದ ಟೈ ಮಾಡೀವಿ. ಇದು ಆ್ಯಂಗ್ಯುಲರ್ ಫಿಕ್ಸ್ಡ್ ಆಕ್ಸಿಸ್ ಅಂತೇಳಿ ಕರಿತೀವಿ ನಾವು. ಇದ್ರದ್ದು ಮೋಷನ್ ಏನಾಗಿರ್ಬೇಕು ಬಾಬ್ದಂತಂದರೆ ಏನಾಗಿರ್ಬೇಕು, ಫಿಕ್ಸ್ಡ್ ಆಕ್ಸಿಸ್ನಿಂದ ಮೋಷನ್ ಆಗ್ತಿರ್ಬೇಕು. ಇದನ್ನ ಏನಂತ ಹೇಳ್ತೀವಿ ಅಂದರೆ ಮೋಷನ್ ಆಫ್ ಎ ಬಾಬ್ ಆಫ್ ಸಿಂಪಲ್ ಪೆಂಡುಲಮ್ ಅಂತೇಳಿ ಹೇಳ್ತೀವಿ ನಾವು. ಇದೇನಪ್ಪ ಅಂದರೆ ಎಕ್ಸ್ಪ್ಲನೇಷನ್ ಆಫ್ ಆ್ಯಂಗ್ಯುಲರ್ ಸಿಂಪಲ್ ಹಾರ್ಮೋನಿಕ್ ಮೋಷನ್. ನೆಕ್ಸ್ಟ್, ನೆಸೆಸರಿ ಕಂಡೀಷನ್ಸ್ ಟು ಎಕ್ಸಿಕ್ಯೂಟ್ ಅ ಸಿಂಪಲ್ ಹಾರ್ಮೋನಿಕ್ ಮೋಷನ್. ಇಯರ್ ಮೋಷನ್ ಆಫ್ ಪಾರ್ಟಿಕಲ್ ಶುಡ್ ಬಿ ಆಸಿಲೇಟ್ರಿ. ಅದು ಮೋಷನ್ ಆಫ್ ದ ಪಾರ್ಟಿಕಲ್ ಶುಡ್ ಬಿ ಇನ್ ಆಸಿಲೇಷನ್. ಅಂದರೆ ಅದು ಯಾವುದೇ ಒಂದು ಪಾರ್ಟಿಕಲ್ ಏನಾದರೂ ಮೂವ್ ಆಗ್ತಿತ್ತು ಅಂದರೆ ಅದ್ರ ನಮ್ಗೆ ಏನಾಗಿರ್ಬೇಕು, ಆಸಿಲೇಷನ್ಸ್ ಬರ್ತಿರ್ಬೇಕು. ಯಾವ ಥರ ಮೂವ್ ಆಗ್ಬೇಕು ಈ ಥರ. ಹೌದಿಲ್ಲ, ಫಾರ್ ಎಕ್ಸಾಂಪಲ್ ನೀವು ಬೆಲ್ದು ನೋಡ್ಬೋದು, ವಾಲ್ ಕ್ಲಾಕ್ ದ ಬೆಲ್. ಹೌದಿಲ್ಲ. ನೆಕ್ಸ್ಟ್, ಟೋಟಲ್ ಮೆಕ್ಯಾನಿಕಲ್ ಎನರ್ಜಿ ಆಫ್ ಆಸಿಲೇಟಿಂಗ್ ಪಾರ್ಟಿಕಲ್ ಶುಡ್ ಬಿ ಕನ್ಸರ್ವ್ಡ್. ಇಲ್ಲಿ ಏನು ಕನ್ಸರ್ವ್ಡ್ ಆಗ್ತದೆ ಅಂದರೆ ಕೈನೆಟಿಕ್ ಎನರ್ಜಿ ಪ್ಲಸ್ ಪೊಟೆನ್ಷಿಯಲ್ ಎನರ್ಜಿ, ದಿಸ್ ಟೂ ಶುಡ್ ಬೀನ್ ಕಾನ್ಸ್ಟೆಂಟ್. ಹೌದಾ, ದಿಸ್ ಈಸ್ ದ ಎಕ್ಸ್ಪ್ಲನೇಷನ್ ಆಫ್ ಸಿಂಪಲ್ ಹಾರ್ಮೋನಿಕ್ ಮೋಷನ್ ಆ್ಯಂಡ್ ಟೈಪ್ಸ್ ಆಫ್ ಲೀನಿಯರ್ ಸಿಂಪಲ್ ಹಾರ್ಮೋನಿಕ್ ಮೋಷನ್ ಆ್ಯಂಡ್ ಆ್ಯಂಗ್ಯುಲರ್ ಸಿಂಪಲ್ ಹಾರ್ಮೋನಿಕ್ ಮೋಷನ್. ಇನ್ ಲೀನಿಯರ್ ಸಿಂಪಲ್ ಹಾರ್ಮೋನಿಕ್ ಮೋಷನ್, ದ ರೀಸ್ಟೋರಿಂಗ್ ದ ಫೋರ್ಸ್ ಆರ್ ಎಕ್ಸಲರೇಷನ್ ಆ್ಯಕ್ಟಿಂಗ್ ಆನ್ ದ ಪಾರ್ಟಿಕಲ್ ಶುಡ್ ಬಿ ಆಲ್ವೇಸ್ ಬಿ ಪ್ರಪೋರ್ಷನಲ್ ಟು ದ ಡಿಸ್ಪ್ಲೇಸ್ಮೆಂಟ್ ಆಫ್ ದ ಪಾರ್ಟಿಕಲ್ ಆ್ಯಂಡ್ ಡೈರೆಕ್ಟೆಡ್ ಟುವರ್ಡ್ಸ್ ದ ಈಕ್ವಿಲಿಬಿರಿಯಮ್ ಪೊಸಿಷನ್. ಅಂದರೆ ನಾವು ಯಾವುದೇ ಒಂದು ಪಾರ್ಟಿಕಲ್ ಮೇಲೆ ಫೋರ್ಸ್ ಅಪ್ಲೈ ಮಾಡಿದಾಗ ಏನಾಗ್ತದೆ, ಅದು ಆಬ್ಜೆಕ್ಟ್ ದಟ್ ಪಾರ್ಟಿಕಲ್ ವಿಲ್ ಬಿ ಡಿಸ್ಪ್ಲೇಸ್ಡ್. ಹೌದಿಲ್ಲ, ಆ್ಯಂಡ್ ಡೈರೆಕ್ಟ್ಲಿ ಟುವರ್ಡ್ಸ್ ದ ಈಕ್ವಿಲಿಬಿರಿಯಮ್ ಪೊಸಿಷನ್. ಎಲ್ಲಿ ಡಿಸ್ಪ್ಲೇಸ್ ಆಗ್ತದೆ ಅಂದರೆ ಟುವರ್ಡ್ಸ್ ದ ಈಕ್ವಿಲಿಬಿರಿಯಮ್ ಪೊಸಿಷನ್. ದಟ್ ಕ್ಯಾನ್ ಬಿ ರಿಟರ್ನ್ ಆಸ್ ಎಫ್ ಈಸ್ ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಟು ಮೈನಸ್ ವೈ ಆರ್ ಎ ಈಸ್ ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಟು ಮೈನಸ್ ವೈ. ವೈ ದೇ ರಿಟರ್ನ್ ಇನ್ ಬೋತ್ ಎಫ್ ಆ್ಯಂಡ್ ಎ ಮೀನ್ಸ್ ಯರ್ ರೀಸ್ಟೋರಿಂಗ್ ಫೋರ್ಸ್ ಆರ್ ಎಕ್ಸಲರೇಷನ್ ಬೋತ್ ಆರ್ ಸೇಮ್. ದಟ್ಸ್ ವೈ ಯರ್ ಎಫ್ ಮೀನ್ಸ್ ರೀಸ್ಟೋರಿಂಗ್ ದ ಫೋರ್ಸ್ ಆ್ಯಂಡ್ ಎ ಮೀನ್ಸ್ ಎಕ್ಸಲರೇಷನ್. ಯರ್ ಎಫ್ ಈಸ್ ಈಕ್ವಲ್ಸ್ ಟು ಮೈನಸ್ ಕೆ ವೈ. ನೆಕ್ಸ್ಟ್ ಸ್ಟೆಪ್, ಸಿ ಇಯರ್ ವೆನ್ ವಿ ಆರ್ ಕ್ಯಾನ್ಸಲಿಂಗ್ ದ ಪ್ರೊಪೋರ್ಷನಲ್ ಸೈನ್ ಏನ್ ವಿ ಶುಡ್ ರೈಟ್ ಎ ಕಾನ್ಸ್ಟೆಂಟ್ ಟರ್ಮ್. ಸೊ ಐ ರಿಟರ್ನ್ ಇಯರ್ ಫೋರ್ಸ್ ಕಾನ್ಸ್ಟೆಂಟ್ ಕೆ. ಇಯರ್ ನೆಗೆಟಿವ್ ಸೈನ್ಸ್ ಶೋಸ್ ದಟ್ ಡೈರೆಕ್ಷನ್ ಆಫ್ ಫೋರ್ಸ್. ಇನ್ ನೆಗೆಟಿವ್ ಸೈನ್ ಏನು ರೆಪ್ರೆಸೆಂಟ್ ಮಾಡ್ತದೆ ಅಂದರೆ ಡೈರೆಕ್ಷನ್ ಆಫ್ ದ ಫೋರ್ಸ್ನ ರೆಪ್ರೆಸೆಂಟ್ ಮಾಡ್ತದೆ. ಆ್ಯಂಡ್ ಎಕ್ಸಲರೇಷನ್ ಈಸ್ ಟುವರ್ಡ್ಸ್ ದ ಈಕ್ವಿಲಿಬಿರಿಯಮ್ ಪೊಸಿಷನ್. ಅದು ರೀಸ್ಟೋರಿಂಗ್ ಫೋರ್ಸ್ ನಾವು ಏನು ಅಪ್ಲೈ ಮಾಡಿದಾಗ ಅದು ಪಾರ್ಟಿಕಲ್ ಏನು ಮೂವ್ ಆಗ್ತದಲ್ಲ, ಅದು ಹೆಂಗ್ ಆಗ್ತದೆ ಅಂದರೆ ಟುವರ್ಡ್ಸ್ ದ ಈಕ್ವಿಲಿಬಿರಿಯಮ್ ಪೊಸಿಷನ್. ಆ್ಯಂಡ್ ವೈ ಈಸ್ ಡಿಸ್ಪ್ಲೇಸ್ಮೆಂಟ್ ಆಫ್ ಪಾರ್ಟಿಕಲ್. ಇಲ್ಲಿ ವೈ ಏನಂತೇಳಿ ಬರೆದಿವಲ್ಲ ನಾವು ಇದನ್ನ, ವೈ ಈಸ್ ಡಿಸ್ಪ್ಲೇಸ್ಮೆಂಟ್ ಆಫ್ ದ ಪಾರ್ಟಿಕಲ್ ಫ್ರಮ್ ದ ಈಕ್ವಿಲಿಬಿರಿಯಮ್ ಪೊಸಿಷನ್. ಅಂದರೆ ಅದು ಏನಾಗಿರ್ಬೇಕು, ಪಾರ್ಟಿಕಲ್ ಡಿಸ್ಪ್ಲೇಸ್ ಆಗಿರ್ಬೇಕು. ಎಲ್ಲಿಂದ ಇಟ್ ಶುಡ್ ದಟ್ ಪಾರ್ಟಿಕಲ್ ಶುಡ್ ಬಿ ಡಿಸ್ಪ್ಲೇಸ್ಡ್ ಫ್ರಮ್ ದ ಈಕ್ವಿಲಿಬಿರಿಯಮ್ ಪೊಸಿಷನ್. ಸೊ ಇಯರ್ ವೈ ಮೀನ್ಸ್ ಡಿಸ್ಪ್ಲೇಸ್ಮೆಂಟ್ ಆಫ್ ಅ ಪಾರ್ಟಿಕಲ್. ಇನ್ ಆ್ಯಂಗ್ಯುಲರ್ ಸಿಂಪಲ್ ಹಾರ್ಮೋನಿಕ್ ಮೋಷನ್, ದ ರೀಸ್ಟೋರಿಂಗ್ ದ ಟಾರ್ಕ್ ಆರ್ ಆ್ಯಂಗ್ಯುಲರ್ ಎಕ್ಸಲರೇಷನ್ ಆ್ಯಕ್ಟಿಂಗ್ ಆನ್ ದ ಪಾರ್ಟಿಕಲ್ ಶುಡ್ ದ ರೀಸ್ಟೋರಿಂಗ್ ದ ಟಾರ್ಕ್ ಆರ್ ಆ್ಯಂಗ್ಯುಲರ್ ಎಕ್ಸಲರೇಷನ್ ಆ್ಯಕ್ಟಿಂಗ್ ಆನ್ ದ ಪಾರ್ಟಿಕಲ್ ಶುಡ್ ಆಲ್ವೇಸ್ ಬಿ ಪ್ರಪೋರ್ಷನಲ್ ಟು ದ ಆ್ಯಂಗ್ಯುಲರ್ ಡಿಸ್ಪ್ಲೇಸ್ಮೆಂಟ್ ಆಫ್ ದ ಪಾರ್ಟಿಕಲ್ ಆ್ಯಂಡ್ ಡೈರೆಕ್ಟೆಡ್ ಟುವರ್ಡ್ಸ್ ದ ಈಕ್ವಿಲಿಬಿರಿಯಮ್ ಪೊಸಿಷನ್. ಸೊ ಇಯರ್ ಟಾರ್ಕ್ ಕ್ಯಾನ್ ಬಿ ರಿಟರ್ನ್ ಬೈ ಟೌ ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಟು ಮೈನಸ್ ಟೀಟಾ ಆ್ಯಂಡ್ ದಿಸ್ ಈಸ್ ದ ಆ್ಯಂಗ್ಯುಲರ್ ಎಕ್ಸಲರೇಷನ್. ಇಯರ್ ಟೀಟಾ ಇಟ್ಸ್ ನಥಿಂಗ್ ಬಟ್ ಆ್ಯಂಗ್ಯುಲರ್ ಡಿಸ್ಪ್ಲೇಸ್ಮೆಂಟ್. ಹೌದಾ, ಟಾರ್ಕ್ ಈಸ್ ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಟು ಆ್ಯಂಗ್ಯುಲರ್
displacement andre angular acceleration is directly proportional to angular displacement hoda where c is the restoring the torque constant andre illi tau ada when we are cancelling the proportionality we should next in this step we are writing in equality so you must and should we have to mention the constant that is the restoring torque constant it's c nothing but restoring the torque constant here negative sign is representing the negative sign shows that the direction of the torque is opposite to the angular displacement andre ile angular displacement ge torque opposite aithe so we return restoring the torque constant in negative sign en helthadu illi shows the direction of the torque torque the direction torslakaitada is opposite to the angular displacement andre angular displacement theta ga opposite aithe adike navu en maartivi illi restoring torque constant na navu minus sign nalli bartivi.